ಯಾವಾಗಲೂ ಹೇಳ್ತಾ ಬರ್ತಾ ಇದ್ದೀನಿ, ಮತ್ತೊಮ್ಮೆ ನಾನು ಹುಟ್ಟಿದರೆ, ಬೇರೆ ಜನ್ಮ ಇದ್ದರೆ ನಾನು ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಅಂತ. ಅದು ಅತಿಶಯ ಅಲ್ಲ, ಅಸತ್ಯ ಇಲ್ಲ, ಸುಳ್ಳು ಇಲ್ಲ. ಮತ್ತೊಂದು ಜನ್ಮ ಅಂತಿದ್ರೆ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡಿಗರ ಋಣ ತೀರಿಸುವೆ ಅಂತ ಹೆಮ್ಮೆಯಿಂದ SP ಬಾಲಸುಬ್ರಹ್ಮಣ್ಯಂ ಹೇಳ್ತಿದ್ರು. ಅಷ್ಟೊಂದು ಪ್ರೀತಿ ಸುಮಾರು 50 ವರ್ಷಗಳ ಕಾಲ ಕನ್ನಡಿಗರು ಅವರಿಗೆ ನೀಡಿದ್ರು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ ನ ದಿನ 75. ಆಂಧ್ರದಲ್ಲಿ ಹುಟ್ಟಿ ವಿಶ್ವದ ಅನೇಕ ಭಾಷೆಗಳಲ್ಲಿ ಹಾಡಿ ಗಿನ್ನಿಸ್ ದಾಖಲೆ ಮಾಡಿ ಕೊನೆಗೆ ಕರ್ನಾಟಕದಲ್ಲಿ ಸಿಕ್ಕಷ್ಟು ಪ್ರೀತಿ ಬೇರೆಲ್ಲೂ ಸಿಕ್ಕಿಲ್ಲ ಅನ್ನೋದು ನಮ್ಮ SPB ಅವರ ಮಾತು. ಅಷ್ಟೊಂದು ಕನ್ನಡಿಗರ ಮಧ್ಯೆ ಅವರು ಬೆರೆತು ಹೋಗಿದ್ರು. ಅವರು ಹಾಡಿದ ಮೊದಲ ಹಾಡು ತೆಲುಗು ಭಾಷೆಯಲ್ಲಿತ್ತು. ಈ ಹಾಡು ರೆಕಾರ್ಡ್ ಆದ 8 ದಿನಗಳಲ್ಲೇ ಅವರು ಕನ್ನಡದ ಹಾಡಿಗೆ ದನಿಯಾಗಿದ್ರು. ಕನ್ನಡ ಮತ್ತು ಕರ್ನಾಟಕದ ವೈಭವೀಕರಿಸಿ ಇವರು ಹಾಡಿದಷ್ಟು ಹಾಡು ಇನ್ನೊಬ್ಬ ಸಿಂಗರ್ ಹಾಡಿಲ್ಲ ಅನ್ಸುತ್ತೆ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ. ಕನ್ನಡಿಗರ ಮಧ್ಯೆ ನಿಂತು ಹಾಡು ಹಾಡಿ ಸ್ಪಷ್ಟ ಕನ್ನಡ ಕಲಿತು ಕೊನೆಗೆ ಕರ್ನಾಟಕದಲ್ಲಿ ಹುಟ್ಟಿ ಬರುವೆ ಅಂತ ಹೇಳುವಷ್ಟು ಕನ್ನಡತನ ಮೈಗೂಡಿಸಿಕೊಂಡ ಈ ಹೆಮ್ಮೆಯ ಕನ್ನಡಿಗ ನಮ್ಮ ಅತ್ಯದ್ಭುತ ಭಾಷೆಗೆ ದನಿಯಾಗಿದ್ದು ನಮ್ಮೆಲ್ಲರ ಹೆಮ್ಮೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಜೀವನದಿ ಈ ಕಾವೇರಿ.